Dear students, in the first video, we have learned about FIFO method, first in, first out method. First purchased units are to be issued first to the production department. Andra FIFO method alli naavu en kalthivi antandra modulu kharidi agiruttakanta vastugalanna modulu naavu en maadbeku date wise मोदल खरीदिया वस्तु प्रोडक्शन डिपार्टमेंट मोदू इश्यू में नोड़ी सो क्लासली नावेप अंतर इन मेथड है 15 मार्क्स के वन मोर मेथड मे बी आस्क्ड दट लिफो मेथड लास्ट इन फर्स्ट आउट लास्ट अंदर रीसेंट पर्चे मत नोड़ी लेटेस्ट अंत ना लेटेस्ट पर्चे आर् टू बी इश्यूड फस्ट टू द प्रोडक्शन डिपार्टमेंट लेटेस्ट आर लास्ट इन फस्ट आउट रीसेंट फस्ट इश्यू मे एर फिफो मत लिफो नड़ीरतक व्यत्यास सो सेम प्रॉब्लम इन द प्रीवियस वीडियो व्हाट आई हैव टेकन द सेम प्रॉब्लम बट वी हैव टू अप्लाई लिफो मेथड इले लिफो मेथड अप्लाई मारोना गो थ्रू द प्रॉब्लम द पर्टिकुलर्स ऑफ रिसीट्स एंड इश्यू ऑफ मटेरियल्स In a factory in January 2019 are as follows. On first date, opening balance 320 units at ₹15. On third, purchased 140 units at ₹16. Seventh, issued 180 units, 15. Purchased 260 units at ₹14. 18th, issued 200 units, 20th, issued 140 units, 21st, purchased 220 units at ₹19. 23rd, purchased 150 units at ₹18. 27th, issued 200 units. 28th, returned from workshop 30 units. 29th, issued 220 units. And on 30th, shortage 24 units. Find out the value of issues and resulting stocks on different dates using FIFO and LIFO. One day one method for example, either FIFO or LIFO. इला लिफो मेथड केळबहुदु ना फस्ट वीडियोदोळगे नोडिद्वी लिफो मेथड ना कल्तिद्दीवि नाउ वी विल अप्लाई लिफो मेथड अप्लाई माडि याव रीति स्टोर्स लेजर मेंटेन मार्तार नोडोण सी द स्टोर्स लेजर सेम फार्मेट विल बी सेम डेट पर्टिक्युलर्स इल्ले थ्री मेन कॉलम्स बर्तव रिसीट्स इश्यू मत्तु बैलेंस कॉलम ओके सो इले रिसीट्स कॉलम नोड़ी रिसीट्स कॉलम अगेन सब थ्री कॉलम्स क्वांटिटी रेट एंड अमौंट सो इन इश्यू कॉलम आल्सो अगेन क्वांटिटी रेट अमौंट इन बैलेंस कॉलम क्वांटिटी रेट अमौंट ओके सो आफ्टर हैविंग दिस फॉर्मेट यू सी द प्रॉब्लम प्रॉब्लम फर्स्ट ऐन नोड़ी ओपनिंग बैलेंस अद 320 यूनिट्स एट रुपीस 15 ಅಂತ ಅದ ಅದ ಪ್ರಾಬ್ಲಮ್ ನೋಡ್ರಿ ಓಕೆ ಸೊ ನೌ ಡೈರೆಕ್ಟ್ ಆಗಿ ಬ್ಯಾಲೆನ್ಸ್ ಕಾಲಮ್ ಅಲ್ಲಿ ಆ 320 ಯೂನಿಟ್ಸ್ ಅಟ್ ರೂಪೀಸ್ 15 ಬರೀರಿ ಮಲ್ಟಿಪ್ಲೈ ಮಾಡ್ರಿ 4800 ಓಕೆ ಆಫ್ಟರ್ ರೈಟಿಂಗ್ ದಿಸ್ ಯು ಇಮಿಡಿಯೇಟ್ಲಿ ಕ್ಲೋಸ್ ಇಟ್ ಬೈ ಸಿಂಗಲ್ ಲೈನ್ ಹಾಕಿ ಕ್ಲೋಸ್ ಮಾಡ್ರಿ ಸೊ ನೆಕ್ಸ್ಟ್ ಡೇಟ್ ಏನದ ನೋಡ್ರಿ ಟ್ರಾನ್ಸಾಕ್ಷನ್ ಥರ್ಡ್ ಡೇಟ್ ಪರ್ಚೇಸ್ಡ್ 140 ಯೂನಿಟ್ಸ್ 140 ಯೂನಿಟ್ಸ್ ಪರ್ಚೇಸ್ ಆಗಿದ ನಿಮಗೆ ಪರ್ಚೇಸ್ ಇತ್ತಂದ್ರೆ ಏನು ಪ್ರಾಬ್ಲಮ್ ಬರುವುದಿಲ್ಲ ಇಶ್ಯೂ ಆದಾಗ ಮತ್ತೆ ಅದನ್ನ ಬ್ಯಾಲೆನ್ಸ್ ಹೆಂಗ್ ಮೇಂಟೇನ್ ಮಾಡಬೇಕು ಅಲ್ಲಿ ನಿಮಗೆ ಸ್ವಲ್ಪ ಇದಾಗ್ತದೆ ಯಾವ ರೀತಿ ಇಶ್ಯೂ ಮಾಡಬೇಕು ಅನ್ನೋದು ಸೋ ಇಲ್ಲಿ ನೋಡಿ ಪರ್ಚೇಸ್ ಇತ್ತು ಅಂದ್ರೆ ನೋ ಪ್ರಾಬ್ಲಮ್ ಡೇಟ್ ಯು ರೈಟ್ ಪರ್ಚೇಸ್ ಆರ್ಡರ್ ನಂಬರ್ ಸೋ ಇನ್ ರಿಸಿಟ್ಸ್ ಕಾಲಮ್ 140 ಯೂನಿಟ್ಸ್ ಅಟ್ ₹16 ಓಕೆ ಮಲ್ಟಿಪ್ಲೈ ಇಟ್ ದೆನ್ ಸೋ ಇಲ್ಲಿ ಸೇಮ್ ಏನೋ ನೀವು ಬ್ಯಾಲೆನ್ಸನ್ನು ಮೊದಲಿನ ಬ್ಯಾಲೆನ್ಸನ್ನು ಇಲ್ಲಿ ಕೆಳಗಡೆ ತೊಗೊಂಡು ಬರಬೇಕು ಓಕೆ ಎಟ್ ರುಪೀಸ್ 50 ನೆಕ್ಸ್ಟು ಇಲ್ಲಿ ಪರ್ಚೇಸ್ ಮಾಡಿರಲ್ಲ 140 ಯೂನಿಟ್ಸ್ ಯು ರೈಟ್ ಹಿಯರ್ 140 ಯೂನಿಟ್ಸ್ ಎಟ್ ರುಪೀಸ್ 16 ಸೊ ಆ್ಯಸ್ ಆಫ್ ಥರ್ಡ್ ಡೇಟ್ ಯು ಆರ್ ಹ್ಯಾವಿಂಗ್ ಟೂ ಸ್ಟಾಕ್ಸ್ 15 ರುಪೀಸಿದ್ದು ಒಂದು ಸ್ಟಾಕ್ ಅದ ಇನ್ನೊಂದು 16 ರುಪೀಸು ಒಂದು ಸ್ಟಾಕ್ ಅದ ಓಕೆ ಸೊ ದೆನ್ ಯು ಬಿಫೋರ್ ಗೋಯಿಂಗ್ ಟು ನೆಕ್ಸ್ಟ್ ಡೇಟು ಟ್ರಾನ್ಸಾಕ್ಷನ್ ಆಗೋಕ್ಕಿಂತ ಮುಂಚೆ ನೀವೇನು ಮಾಡಿರಿ ಅದನ್ನು ಕ್ಲೋಸ್ ಮಾಡಿರಿ ಸಿಂಗಲ್ ಲೈನ್ ಹಾಕಿಬಿಟ್ಟು ಜಸ್ಟ್ ಕ್ಲೋಸ್ ಇಟ್ ಓಕೆ ನೆಕ್ಸ್ಟ್ ಡೇಟ್ ಏನದ ನೋಡಿ ಸೆವೆಂತ್ ಡೇಟ್ ಇಶ್ಯೂಡ್ 180 ಯೂನಿಟ್ಸ್ 180 ಇಶ್ಯೂ ಮಾಡಬೇಕು ನೀವೀಗ ಸೊ ಇನ್ ದ
7 date column you write 7, issue revision number you write, receipts column nil, dash dash, okay. So now here issue column bariyuvaga eshtu 180 unit maadbeku, first 180 units issue maadbeku. So ille 180 anta bariyukinta yavade quantity bariyukinta purvadalli modalu nivu stock check maadkobeku. You should check the stock. Yav stock check maartiri? Method yavudu? LIFO method, okay. LIFO method. Therefore, latest stock ನ್ನು ನೋಡ್ಕೋಬೇಕು. ಲೇಟೆಸ್ಟ್ ಸ್ಟಾಕ್ ಯಾವುದದ? 40. ಲೇಟೆಸ್ಟ್ ಪರ್ಚೇಸ್, ರೀಸೆಂಟ್ ಆಗಿ ಪರ್ಚೇಸ್ ಮಾಡಿರ ನೋಡ್ರಿ 3ನೇ ತಾರೀಕಿಗೆ, ಅದನ್ನು ನೋಡಬೇಕು. ನೀವು ಇಶ್ಯೂ ಮಾಡಬೇಕಾಗಿದ್ದು 180, ಬಟ್ ಲೇಟೆಸ್ಟ್ ಎಷ್ಟು ಅವೈಲೇಬಲ್ ಅದ? 140 ಅದ. ನೋ ಪ್ರಾಬ್ಲಮ್. ಆ 140 ಯೂನಿಟ್ಸ್ ಮೊದಲಿಷ್ಟು ಕಂಪ್ಲೀಟ್ ಇಶ್ಯೂ ಮಾಡಿ ಮಾಡಿದ್ರಿ. ಇನ್ನು ಎಷ್ಟು ಇಶ್ಯೂ ಮಾಡಬೇಕು? 40 ಇಶ್ಯೂ ಮಾಡಬೇಕಲ್ಲ. ಸೊ ಇನ್ನು ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಅದ ನೋಡ್ರಿ, ಅದ್ರ ನೆಕ್ಸ್ಟ್ ಪರ್ಚೇಸು 320 ಅದ. So from that you can issue 40 units. So 40 units price another 15 other, 40 into 15 600, okay, clear. In balance column baribekala. So in balance column, see 140 units completely issue aagibuta ada, 140 units completely issue. So only one stock remains, 320. Aa 320 olaga 40 issue maadibitiri. Out of 320 you have issued 40 units, remaining 280. Getting? Okay, remaining 280 you write in the balance column. Balance column is nothing but stock remained in your warehouse. Warehouse, yes, stock with the other. Price notary, yes, the 15 other. Same price to the company. Totally multiply notary 4200. Okay? Yes. After this, before going to next date, you close it by a single line. You close it by single line. So go through the problem. 15th date, purchased 260 units at rupees 14. 15th date, okay, date you write, PO number, purchase order number you write, return, yes. Receipts column, because it is a purchase, 260 units, 14 rupees, multiply, 3640. Now, balance column. ಫಸ್ಟು ಅದಲ್ಲ ನಿಮ್ಮ ಬ್ಯಾಲೆನ್ಸು, ಅರ್ಲಿಯರ್ ಡೇಟಿಗೆ ಒಂದು ಬ್ಯಾಲೆನ್ಸ್ ಅದ ನೋಡಿರಿ. ಆ ಅರ್ಲಿಯರ್ ಡೇಟ್ ಇದ್ದಿದ್ದು ಬ್ಯಾಲೆನ್ಸ್ ಕೆಳಗಡೆ ತೊಗೊಂಬರ್ರಿ ಅವನು. ಹ್ಞೂ, ಪರ್ಚೇಸ್ ಇದ್ದಾಗ ಅವನ್ನ ಆ್ಯಸ್ ಇಟ್ ಇಸ್ ಕೆಳಗಡೆ ತೊಗೊಂಬರ್ಬೇಕು. ಪರ್ಚೇಸ್ ಮಾಡಿದಾಗೆಲ್ಲವೂ ಅವ್ನು ಕೆಳಗಡೆ ತೊಗೊಂಬಂದು ಇಡಬೇಕು. ಸೊ ನೋಡಿರಿ, ಕೆಳಗಡೆ ಬರೋದ್ರಿ, ಎಷ್ಟು ಸ್ಟಾಕ್ಸ್ ಇರ್ತಾವೆ ಮೇಲ್ಗಡೆ ಅವಷ್ಟು ಇಲ್ಲಿ ಕೆಳಗಡೆ ಬರಬೇಕು. ಲೇ ಮಾನಂತರ ಇಲ್ಲಿ ಬರೋ ನೆಕ್ಸ್ಟ್ ಪರ್ಚೇಸ್ ಇರ್ತದಲ್ಲ, ರೀಸೆಂಟ್ ಪರ್ಚೇಸು, ಅದನ್ನ ಇಲ್ಲಿ ಬರಬೇಕು ಲಾಸ್ಟ್. ಓಕೆ, ರಿಟರ್ನ್ ಪ್ರೈಸ್ ಸೇಮು, ಸೇಮ್ ಯು ರಿಟರ್ನ್ 260 14 multiply 3640 over. So as of 15th date you are having two lots or two types of stocks, half rupees 15, half rupees 14. So idu LIFO method irudanda erdu stock yavudu 14 rupees idu matta 15 rupees idu erdu adava anta ee riti neevu odbeku adana. Two stocks, one is 14, another one is 15. Next you see, next date yavudu 18th alla, 15th adu mugitu, next 18 issued 200 units. Now you need to issue 200 units, okay. 18th date you write, issue, in issue column 200 issue maadbekala. Before writing here quantity bariyukinta puruvadalli blank ada idu, illi eshtu idu blank ada, eshtu thogobeku anta nanage gottilla. Before that 200 issue maadbeku, you check your stock. ಸ್ಟಾಕ್ ಚೆಕ್ ಮಾಡಬೇಕು, ಲೇಟೆಸ್ಟ್ ಸ್ಟಾಕ್ ಚೆಕ್ ಮಾಡಿರಿ. ಮಾಡಿದ್ರಿ 260 ಅದಾವ ಸ್ಟಾಕ್ ಒಳಗೆ ಯೂನಿಟ್ಸು. ಸೊ ಕಂಪ್ಲೀಟಾಗಿ ನೀವು ಇಶ್ಯೂ ಮಾಡಬೇಕಾಗಿದ್ದು ಜಸ್ಟ್ 200 ಅಲ್ಲ, ಅದರಾಗಿಂದ ನೀವು ಮಾಡ್ಬೋದು 200 ಯೂನಿಟ್ಸನ್ನು ಮಾಡ್ಬೋದು. ಓಕೆ, ಸೊ 200 ಯೂನಿಟ್ಸ್ ಆ್ಯಟ್ ರುಪೀಸ್ 14, ಅದ್ರ ಪ್ರೈಸ್ ಎಷ್ಟದ ನೋಡಿರಿ 14. ಯು ಹವ್ ರಿಟರ್ನ್ ಹಿಯರ್ 14, ಮಲ್ಟಿಪ್ಲೈ ಇಟ್ 2800. ಓಕೆ, ಸೊ ನಾವು ಸ್ಟಾಕ್ ಬರೆಯುವಾಗ ಆ್ಯಸ್ ಕ್ರೊನಾಲಜಿಕಲು ಆರ್ಡರ್ ಪ್ರಕಾರನ ಅವ್ನ ಕೆಳಗಡೆ ನೀವು ಬರೀಬೇಕಾಗ್ತದೆ. 280 ಒಳಗೆ ಯಾವುದೇ ಕ್ವಾಂಟಿಟಿ ಇಶ್ಯೂ ಮಾಡಿಲ್ಲ, ಸೊ ರೈಟ್ ಇಟ್ ಆ್ಯಸ್ ಇಟ್ ಈಸ್. ಈ ಕ್ವಾಂಟಿಟಿ ಒಳಗೆ 280 ಯೂನಿಟ್ಸ್ ಅದಾವಲ್ಲ, ಇದ್ರೊಳಗೆ ನೀವು ಏನು ಇಶ್ಯೂ ಮಾಡಿಲ್ಲ ಅದನ್ನು ಆ್ಯಸ್ ಇಟ್ ಈಸ್ ಬರೀಬೇಕು. 280 ಯೂನಿಟ್ಸ್ 15, ಓಕೆ 4200. ನೌ ಔಟ್ ಆಫ್ ದಿಸ್ 260 ವಿ ಹ್ಯಾವ್ ಇಶ್ಯೂಡ್ 200 ಯೂನಿಟ್ಸ್, ರಿಮೈನಿಂಗ್ 60. 260 ಮೈನಸ್ 200 ಮಾಡಿದ್ರೆ 60 ಉಳಿತು. ಸೊ ಸೇಮ್ ಪ್ರೈಸ್ ತೊಗೋಬೇಕು. ಈ ಪ್ರೈಸ್ ತೊಗೊಳ್ಳುವಾಗ ಮತ್ತು ಹೆಚ್ಚು ಕಡಿಮೆ ಮಾಡಬೇಡ್ರಿ. 14 ಯು ಟೇಕ್, ಮಲ್ಟಿಪ್ಲೈ ಇಟ್ 840 ಕಮ್ಸ್.
ओके सो 18th डेट अडजस्टमेंट मुगद तक ना जस्ट क्लोज इट बाय सिंगल लाइन नेक्स्ट डेट 18th इज ओवर आन 20th इश्यूड 140 यूनिट्स 20th डेटिगू ऐन 140 यूनिट्स इश्यू सो 20th डेट यू राइट इश्यू इलेनल हाउ मेनी 140 यूनिट्स आर टू बी इश्यूड इले ब्लैंक नोड़ी ना 140 यूनिट्स इश्यू फस्ट यू चेक द बैलेंस स्टॉक चेक लेटेस्ट स्टॉक चेक लिफो मेथड फिफो आगे इोड़ी फिफो आगे फस्ट इन यद अद्वन चेक गेटिंग सो इत लिफो अद सो देर फोर लेटेस्ट स्टॉक 60 अद न्यू इश्यू ना नोड़ी 20th 140 इश्यू ओके सो अवेलेबल हाउ मच 60 फस्ट इश्यू एट रेट 14 ओके 14 रेट कंप्लीट इश्यू आगे 840 सो हाउ मच 140 ओर 60 इश्यू इन इश्यू 140 माइनस 60 इट विल बी 80 ओके 80 इश्यू ಇದು ನೋಡ್ಬೇಕು ಸ್ಟಾಕ್ ನೆಕ್ಸ್ಟ್ ಯಾವುದದ 180 ಆಲ್ರೆಡಿ ಯು ಆರ್ ಹ್ಯಾವಿಂಗ್ 280 ಸೊ ಔಟ್ ಆಫ್ ದಿಸ್ ವಿ ಕ್ಯಾನ್ ಇಶ್ಯೂ 80 ಓಕೆ ಸೊ ಎಟ್ ದ ರೇಟ್ ಈ ಲಾಟಲ್ಲಿ ಎಷ್ಟದ 15 ರುಪೀಸ್ ಅದ ಅದರ ಪ್ರೈಸು 80 ಇಂಟು 15 1200 ನಾವು ಬ್ಯಾಲೆನ್ಸ್ ಬರೀಬೇಕಲ್ಲ ನೆಕ್ಸ್ಟ್ ಸ್ಟಾಕ್ ಉಳಿತು ನಿಮ್ಮಲ್ಲಿ 60 ಅಂತೂ ಕಂಪ್ಲೀಟ್ ಇರಲಿಲ್ಲಾಗ್ಯದ ಔಟ್ ಆಫ್ 280 ಹ್ಯಾವ್ ಇಶ್ಯೂಡ್ 80 ರಿಮೈನಿಂಗ್ 280 ಮೈನಸ್ 80 200 ಪ್ರೈಸು ಸೇಮ್ 15 ಮಲ್ಟಿಪ್ಲೈ 3000 ಓಕೆ 20th ಡೇಟ್ ಅಡ್ಜಸ್ಟ್ಮೆಂಟ್ ಇಸ್ ಓವರ್ ಕ್ಲೋಸ್ ಇಟ್ ಬೈ ಸಿಂಗಲ್ ಲೈನ್ ನೆಕ್ಸ್ಟ್ ಡೇಟು 21st ಪರ್ಚೇಸ್ಡ್ 220 ಯೂನಿಟ್ಸ್ ಎಟ್ ರುಪೀಸ್ 19 ಪರ್ಚೇಸ್ ಇದ್ರೆ ಪ್ರಾಬ್ಲಮ್ ಬರೋಂಗಿಲ್ಲ ನಿಮಗೆ ಅಲ್ಲ 21st ಡೇಟ್ ಯು ರೈಟ್ ಇನ್ ದ ರಿಸಿಟ್ಸ್ ಕಾಲಮ್ 220 ಇಂಟು 19 ಓಕೆ 4180 ಬ್ಯಾಲೆನ್ಸ್ ಬರೆಯುವಾಗ ಸ್ಟಾಕು ಮೊದಲು ಮೇಲಿರ್ತದಲ್ಲ ಆ ಸ್ಟಾಕ್ ಕೆಳಗಡೆ ತೊಗೊಂಬರಿ ಓಕೆ ಪರ್ಚೇಸ್ ಇದ್ದಾಗ ಮೇಲಿರುವೆಲ್ಲ ಕೆಳಗಡೆ ಮತ್ತೆ ತೊಗೊಂಬರಬೇಕು ಆಮೇಲೆ ಅದಕ್ಕೆ ಹೊಸ ಪರ್ಚೇಸ್ ಮಾಡಿರ್ತಿರಲ್ಲ ಅದನ್ನು ಒಂದಲ್ಲಿ ಬರೆದು ಇಡಬೇಕು ಓಕೆ ಸೊ ಎಷ್ಟು 21st ಎಷ್ಟು ಸ್ಟಾಕ್ ಅದ ನಿಮ್ಗೆ 19ದೊಂದು ಮತ್ತು 15ದೊಂದು ಲೀಫು ಅದಲ್ಲ ಅದರ ಸಂಬಂಧ 19ದೊಂದು ಮತ್ತು 15ದೊಂದು ಎರಡು ಲಾಟ್ ನಿಮ್ಮ ಕಡೆ ಎರಡು ಸ್ಟಾಕ್ ಅದಾವ ಓಕೆ ಕ್ಲೋಸ್ ಇಟ್ ದೆನ್ ನೆಕ್ಸ್ಟ್ ಡೇಟು 23rd ಅಗೇನ್ ದೇರ್ ಇಸ್ ಅ ಪರ್ಚೇಸ್ ಆಫ್ 150 ಯೂನಿಟ್ಸ್ ಎಟ್ ರುಪೀಸ್ 18 23rd ಓಕೆ ರಿಸಿಟ್ಸ್ ಕಾಲಮ್ 150 ಇಂಟು 18 ಓಕೆ ನಾವು ಬ್ಯಾಲೆನ್ಸ್ ಬರೆಯುವಾಗ ಸ್ಟಾಕ್ ಬರೀಬೇಕಲ್ಲ ನಾನು ಹೇಳಿದ್ನಲ್ಲ ಮೇಲೆ ಎಷ್ಟು ಸ್ಟಾಕ್ಸ್ ಇರ್ತಾವ ಅಷ್ಟು ನೀವು ಕೆಳಗಡೆ ಅವನ್ನ ಕ್ರೊನಾಲಜಿಕಲಿ ಸೇಮ್ ಆರ್ಡರ್ ಒಳಗೆ ತೊಗೊಂಬರ್ಬೇಕು ಸೇಮ್ ಆರ್ಡರ್ ಓಕೆ ಸೇಮ್ ಅದನ್ನೇನು ಮಾಡಿದ್ರಿ ಬರೆದ್ರಿ ನ್ಯೂ ಪರ್ಚೇಸ್ ಅದ ನೋಡ್ರಿ ಅದನ್ನು ಇಲ್ಲಿ ಬರೀರಿ ಓಕೆ ದೆನ್ ಯು ಕ್ಲೋಸ್ ಇಟ್ ಬೈ ಸಿಂಗಲ್ ಲೈನ್ ನೆಕ್ಸ್ಟ್ ಡೇಟ್ ಏನು ನೋಡ್ರಿ ಆನ್ 27th ಇಶ್ಯೂಡ್ 200 ಯೂನಿಟ್ಸ್ ಯು ಹ್ಯಾವ್ ಟು ಇಶ್ಯೂ 200 ಯೂನಿಟ್ಸ್ ಸೊ ಹಿಯರ್ ಬಿಫೋರ್ ಇಟ್ಸ್ ಅ ಬ್ಲ್ಯಾಂಕ್ ಈಗ ನೀವು ಬರೀಬೇಕು 200 ಯೂನಿಟ್ಸು ಇಲ್ಲಿ ಲೇಟೆಸ್ಟ್ ಪರ್ಚೇಸಲ್ಲಿ ಎಷ್ಟು ಲೇಟೆಸ್ಟ್ ಎಷ್ಟು ಅದ ನೋಡ್ರಿ ಸ್ಟಾಕು ಓನ್ಲಿ 150 ಈಸ್ ಅವೈಲೇಬಲ್ ಫಸ್ಟ್ 150 ಬರೀರಿ ರೇಟ್ ಅದ್ರ ಎಷ್ಟದ 18 ಅದ 18 ಮಲ್ಟಿಪ್ಲೈ ಕಂಪ್ಲೀಟ್ ಇಶ್ಯೂ ಆಯ್ತಿದ್ದು ನೆಕ್ಸ್ಟ್ ನೆಕ್ಸ್ಟ್ ಇಶ್ಯೂ ಮಾಡಬೇಕು ನೀವು ಇನ್ನೂ 50 ಯೂನಿಟ್ಸ್ ಇಶ್ಯೂ ಮಾಡಬೇಕಲ್ಲ 50 ಯೂನಿಟ್ಸ್ ನೆಕ್ಸ್ಟ್ ಲಾಟಿಂದ ತೊಗೊಳ್ರಿ 220 ಲಾಟ್ ಅದ ಅಲ್ಲ 19 ರುಪೀಸು ಆ ಲಾಟಿಂದ ತೊಗೊಂಡ್ರಿ ಓಕೆ ಮಲ್ಟಿಪ್ಲೈ 50 ಇಂಟು 19 950 ನೌ ಯು ಹ್ಯಾವ್ ಟು ರೈಟ್ ದ ಬ್ಯಾಲೆನ್ಸ್ ರಿಮೈನಿಂಗ್ ಸ್ಟಾಕ್ ಬರೀಬೇಕೀಗ ಸೊ 200 ಯೂನಿಟ್ಸ್ ಎಟ್ ರುಪೀಸ್ 15 ವಿ ಹ್ಯಾವ್ ನಾಟ್ ಎಟ್ ಆಲ್ ಇಶ್ಯೂಡ್ ಫ್ರಮ್ ಇಟ್ ಇದು ಈ ಲಾಟ್ದಿಂದ ಈ ಸ್ಟಾಕ್ದಿಂದ ನೀವೇನು ಇಶ್ಯೂ ಮಾಡಿಲ್ಲ ಅದರ ಸಂಬಂಧ ಆ್ಯಸ್ ಇಟ್ ಈಸ್ ಯು ರೈಟ್ ಹಿಯರ್ ಓಕೆ 200 ಇಂಟು 15 3000 ಯಾಕಂದ್ರೆ ವಿ ಹ್ಯಾವ್ ನಾಟ್ ಟಚ್ಡ್ ದ್ಯಾಟ್ ಸ್ಟಾಕ್ ಸೊ ಔಟ್ ಆಫ್ 220 ಹ್ಯಾವ್ ಇಶ್ಯೂಡ್ 50 ಇಲ್ಲೇ ನೋಡಿರಿ ಈ ಪ್ರೈಸ್ನಿಂದ ಸ್ವಲ್ಪ ಗುರುತಿಟ್ಕೋಬೇಕು 19 ಇದು 19 ಗೆಟಿಂಗ್ ಅಕೌಂಟ್ ಓಕೆ ಸೊ ಎಷ್ಟು 220 50 ಇಶ್ಯೂ ಮಾಡಿದ್ರಿ ರಿಮೈನಿಂಗು 170 ಇಂಟು ಪ್ರೈಸ್ ಸೇಮ್ ಪ್ರೈಸ್ ತೊಗೊಳ್ರಿ ಆ ಸ್ಟಾಕ್ದು ಏನು ಪ್ರೈಸ್ ಇರ್ತದೆ ಅದೇ ಪ್ರೈಸ್ ತೊಗೋಬೇಕು ಸ್ಟಾಕ್ದು
99 to multiply it, you will get this amount. Then see, this is completely nil. It is nil aagibittada because you have issued it. 150 issued into issue aagibittada, so the stock olu barengila, stock nil aagibittadu. So as of 27 you have only two stocks. ಎರಡು ಸ್ಟಾಕ್ ಅದಾವ ನಿಮಗೆ 27 ತನಕ, ಒಂದು 19 ರುಪೀಸ್ ಇದ್ದು ಇನ್ನೊಂದು 15 ರುಪೀಸ್ ಇದೆ, ಎರಡು ಸ್ಟಾಕ್ ಅದಾವ. ಓಕೆ, ನಾವು ಆನ್ 28 ರಿಟರ್ನ್ ಫ್ರಮ್ ವರ್ಕ್ಶಾಪ್ 30 ಯೂನಿಟ್ಸ್. ರಿಟರ್ನ್ ಫ್ರಮ್ ವರ್ಕ್ಶಾಪ್ ಈಸ್ ನಥಿಂಗ್ ಬಟ್ ಇಟ್ ಈಸ್ ಅ ಏನ್ರಿ ರಿಸಿಪ್ಟ್ಸು. ಓಕೆ, ದೇರ್ ಫೋರ್ 28 ಯು ರೈಟ್ ರಿಟರ್ನ್. ಭಾಳ ಇಂಪಾರ್ಟೆಂಟು, ಯಾವ ಡೇಟಿಗೆ ಇಶ್ಯೂ ಆಗಿದ್ದು ರಿಟರ್ನ್ ಆಗಿದ್ದು ನೋಡಬೇಕು. 18th ಇಶ್ಯೂ ಆಗಿದೆ ನೋಡ್ರಿ, 18th ಇಶ್ಯೂ ಮಾಡಿದ್ರು ನೋಡ್ರಿ, ಎಟ್ ದ ರೇಟ್ ಆಫ್ 14. ಹೌದಾ, ಈಗ ನೀವು ಏನು ಮಾಡಿದ್ರಿ, ಇದು ನಮ್ಗೆ ಗೊತ್ತಿರೋದಿಲ್ಲ. ಅವರೇನು ರಿಟರ್ನು 30 ಯೂನಿಟ್ಸ್ ಅಂತ ಅಷ್ಟೇ ಹೇಳಿಬಿಡ್ತಾರೆ. ಇಲ್ಲಿ ನಮ್ಗೆ ಅಮೌಂಟ್ ತೊಗೋಬೇಕಲ್ಲ, 30 ಯೂನಿಟ್ಸು ಕ್ವಾಂಟಿಟಿ ಒಳಗೆ ಬರೆದ್ರಿ, ಪ್ರೈಸ್ ಬೇಕಲ್ಲ. ದೇರ್ ಫೋರ್ 18th ಡೇಟ್ ಕಾಲಮ್ ನೋಡಬೇಕು, 14 ರುಪೀಸ್ ಅದ ನೋಡ್ರಿ ಪ್ರೈಸ್, ದ್ಯಾಟ್ ಯು ಟೇಕ್ ಯುವರ್. ಓಕೆ, 14 ರುಪೀಸ್ ಮಲ್ಟಿಪ್ಲೈ ಇಟ್ ವಿಲ್ ಗೆಟ್ 420. ನಾವು ಸ್ಟಾಕ್ ಮೇಂಟೈನ್ ಮಾಡಬೇಕಲ್ಲ, ಸ್ಟಾಕ್ ಮೇಂಟೈನ್ ಮಾಡುವಾಗ ಇದನ್ನೇನದಲ್ಲ ಲಾಸ್ಟ್ ಬರಿಬೇಕು ನೋಡಿರಿ. ಆ್ಯಸ್ ಇಟ್ ಈಸು ಬ್ಯಾಲೆನ್ಸ್ ಎರಡು ಕೆಳಗಡೆ ತೊಗೊಂಬರಿ, ಆಲ್ರೆಡಿ ಇದ್ದಿದ್ದ ಸ್ಟಾಕು ರೈಟಿಂಗ್ ಹಿಯರ್ ಆ್ಯಂಡ್ ಲೇಟೆಸ್ಟ್ ಅದಲ್ಲ ಅದನ್ನು ಬರಿ. ಬಟ್ ಇದನ್ನು ನೀವು ಕಂಪೇರ್ ಮಾಡಿರಿ, ಫಿಫೋ ಒಳಗೆ ಅದೆಲ್ಲಿ ಬರ್ತಿತ್ತು, ಇಲ್ಲಿ ಫಸ್ಟ್ ಬರ್ತಿತ್ತು ಅದು, ಇಲ್ಲಿ ಬರೀತಿದ್ರಿ ನೀವು 30 ಯೂನಿಟ್ಸ್ ಅಂತೇಳಿ. ಓಕೆ, ಬಟ್ ಅದು ಇಲ್ಲೇ ಬಟ್ ಲಾ ಇಲ್ಲೇ ಲಿಫೋ ಮೆಥಡಲ್ಲಿ ಲೇಟೆಸ್ಟ್, ಯಾಕಂದ್ರೆ ಇಲ್ಲಿ ನಾವು ಲೇಟೆಸ್ಟ್ ಪರ್ಚೇಸಿಂದ ಇಶ್ಯೂ ಮಾಡಿರ್ತೀವಿ. ಇಲ್ಲಿ ಲೇಟೆಸ್ಟ್ ಪರ್ಚೇಸನ್ನು ರಿವ್ರಿಂದ ಇಶ್ಯೂ ಮಾಡೇವಿ. ಹೇರ್ ಫೋರ್ ಹೇರ್ ಆಲ್ಸೋ ಯು ಶುಡ್ ಲೈ ರೈಟ್ ಅಟ್ ಲಾಸ್ಟ್, ಇದನ್ನು ಲಾಸ್ಟ್ ಬರೀಬೇಕು. ಓಕೆ, ಲೇಟೆಸ್ಟ್ ಪರ್ಚೇಸ್ ಅಂತ ಇದನ್ನು ಕನ್ಸಿಡರ್ ಮಾಡಿ ಲಾಸ್ಟ್ ಬರೆದಿಡ್ರಿ. ಓಕೆ, ನೆಕ್ಸ್ಟು ಜಸ್ಟ್ ಕ್ಲೋಸ್ ಇಟ್. ದೆನ್ ಕಮ್ 29th ಇಶ್ಯೂಡ್ 220 ಯೂನಿಟ್ಸ್, ಇಶ್ಯೂ ಇಸ್ ದೇರ್ 220 ಯೂನಿಟ್ಸ್. ಓಕೆ, ಡೇ ಟು ರೈಟ್ ಇಶ್ಯೂ ಇಲ್ಲಿ ಬರೆಯೋಕ್ಕಿಂತ ಪೂರ್ವದಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ನೋಡಿ, ಇಟ್ಸ್ ವೆರಿ ಕೇರ್ಫುಲ್ ಹಿಯರ್. ಹೌ ಮೆನಿ ಯೂನಿಟ್ಸ್ ಯು ಹೌ ಟು ಇಶ್ಯೂ? 220 ಯೂನಿಟ್ಸ್. ಓಕೆ, ಸೊ ಫಸ್ಟ್ ಹಿಯರ್ ಯು ರೈಟ್ 220 ಯೂನಿಟ್ಸ್ ಅಂತ ವರ್ಕಿಂಗ್ ಔಟ್ ಮಾಡ್ಕೊಳ್ರಿ. 220 ಯೂನಿಟ್ಸಲ್ಲಿ ಫಸ್ಟು ಲಾಸ್ಟ್ ನೋಡ್ರಿ, ಇಲ್ಲೇ ಲಾಸ್ಟ್ ಬ್ಯಾಲೆನ್ಸು ಲೇಟೆಸ್ಟ್ ಪರ್ಚೇಸ್ 30 ಅದ, ಓನ್ಲಿ 30 ಯು ಆರ್ ಹ್ಯಾವಿಂಗ್. ಓಕೆ, ಸೊ ರೈಟ್ ದಟ್ ಎಟ್ 30 ಎಟ್ ದಿಸ್ 14. ಓಕೆ, ಕಂಪ್ಲೀಟ್ ಇದು ನಿಲ್ಲ ಆಯಿತು. ಓಕೆ, ಔಟ್ ಆಫ್ 220 ಹೌ ಮಚ್ ಯು ಹ್ಯಾವ್ ಇಶ್ಯೂಡ್? 30 ಯು ಹ್ಯಾವ್ ಇಶ್ಯೂಡ್, ಎಷ್ಟು ರಿಮೇನಿಂಗು? 190. ಓಕೆ, 190 ಇಶ್ಯೂ ಮಾಡಬೇಕು. 190 ಇಶ್ಯೂ ಮಾಡಬೇಕಂದ್ರೆ ನೋಡಿರಿ, ಅದ್ರ ನೆಕ್ಸ್ಟು ಲೇಟೆಸ್ಟ್ ಯಾವುದು? 170 ಅದ ಸ್ಟಾಕು, ಮತ್ತು ಅದು ಕಂಪ್ಲೀಟಾಗಿ ನಮ್ಗೆ ಸಫಿಷಿಯಂಟ್ ಅವೈಲೇಬಲ್ ಇಲ್ಲ. ಸೊ ಅದಕ್ಕೆ ಇರಲಿ, ಇದನ್ನು ಕಂಪ್ಲೀಟಾಗಿ ಇಶ್ಯೂ ಮಾಡಿಬಿಡ್ರಿ. 170 ಇಶ್ಯೂ ಮಾಡಿದ್ರಿ, 170 ಎರಡು ರುಪೀಸ್ 19. ಓಕೆ, ಓವರ್. ಇನ್ನೂ ನೀವು ನೋಡಿರಿ ಎಷ್ಟು ಇಶ್ಯೂ ಮಾಡಬೇಕು, 190 ಇಶ್ಯೂ ಮಾಡಬೇಕು, ಅದರಲ್ಲಿ 170 ಇಶ್ಯೂ ಮಾಡಿದ್ರಿ, ಇನ್ನೂ ಎಷ್ಟು ಇಶ್ಯೂ ಮಾಡಬೇಕು? 20 ಯೂನಿಟ್ಸ್ ಇಶ್ಯೂ ಮಾಡಬೇಕು. ಹೌದಾ, 220 ಮೈನಸ್ 30 ಯೂನಿಟು ಇಶ್ಯೂ ಆಯಿತು, 190 ಇಶ್ಯೂ ಮಾಡಬೇಕಾಗಿತ್ತು. 190 ಒಳಗೆ ಎಷ್ಟು ಅವೈಲೇಬಲ್ ಅದ? 170 ಅಷ್ಟು ಅದ, 170 ಇಶ್ಯೂ ಮಾಡಿದ್ರಿ, ಇನ್ನೂ ಎಷ್ಟು ಇಶ್ಯೂ ಮಾಡಬೇಕು? 20 ಯೂನಿಟ್ಸ್. ಸಿ, 20 ಯು ಹ್ಯಾವ್ ರಿಟರ್ನ್ ಹಿಯರ್, 20 ಬರೀರಿ. ಇಲ್ಲಿ ಪ್ರೈಸ್ ಯಾವ್ದು ತೊಗೊಂತೀರಿ ನೀವು? ತೊಗೋಬೇಕು ಪ್ರೈಸು. ಓಕೆ, ಪ್ರೈಸ್ ಟೇಕನ್ ಮಲ್ಟಿಪ್ಲೈ ಇಟ್ ವಿಲ್ ಗೆಟ್ 300. ನಾವು ಸ್ಟಾಕ್ ಒಳಗೆ ಸ್ಟಾಕು ಕಂಪ್ಲೀಟ್ ಇದನ್ನಿಲ್ಲಾಗ್ಯದ, ಇದನ್ನಿಲ್ಲಾಗ್ಯದ, ಓನ್ಲಿ ರಿಮೇನಿಂಗ್ ದಿಸ್ ಒನ್. ಫಸ್ಟ್ ಇದನ್ನ ಬರೀಬೇಕು, ಮೇಲಿಂದ ಹೋಗಬೇಕು. ಫಸ್ಟ್ ಔಟ್ ಆಫ್ 200 ಯು ಹ್ಯಾವ್ ಟೇಕನ್ 20, ರಿಮೇನಿಂಗ್ 180 ಬ್ಯಾಲೆನ್ಸು ಎಟ್ ದ ರೇಟ್ ಆಫ್ 15. ಓಕೆ, ಇದು ಕ್ಲೋಸು, ಇದು ಕಂಪ್ಲೀಟ್ ಆಗಿ ನಿಲ್ಲಾಗ್ಯದ, ಇದು ಕಂಪ್ಲೀಟು ಇಶ್ಯೂ ಮಾಡಿಬಿಟ್ಟೇವೆ. ಓಕೆ, ಓನ್ಲಿ ಒನ್ ಸ್ಟಾಕ್ ರಿಮೇನಿಂಗ್. 30 ತಿಳಿಸಿ, ದೇರ್ ಇಸ್ ಅ ಶಾರ್ಟೇಜ್ ಆಫ್ 24 ಯೂನಿಟ್ಸ್. ಶಾರ್ಟೇಜ್ ಮೀನ್ಸ್ ಇಶ್ಯೂ, ಇಶ್ಯೂ ಕಾಲಮ್ ಒಳಗೆ ಕ್ವಾಂಟಿಟಿ 24 ಬರೀರಿ, ಇರೋದ ಒಂದೇ ಸ್ಟಾಕ್ ಅದ, ಅದರೊಳಗೆ ಯೂಸ್ ಮಾಡ್ಬೋದು ನೀವು. 24 ಇಂಟು 15 360, ರಿಮೇನಿಂಗ್ ಎಷ್ಟು ಸ್ಟಾಕು? 180 ಮೈನಸ್ 24 156,
take the rate multiplied by this one. Okay, now value of closing stock as on 31st 12 2019, this lane in Udaya Tha, we told 156 into rupees 50 in 2040. So this is what about LIFO method. Okay, LIFO method alli simple like conclusion en madanantandra illin thodre illen antha nodre FIFO olge en martivi issue hang maadkonte bartivi andra ಮೇಲಿಂದ ಕೆಳಗೆ ಫಸ್ಟ್ ಪ್ಲಾಟು ಇಲ್ಲಿರ್ತದಲ್ಲ ಮೇಲಿಂದ ಕೆಳಗಡೆ ಮೇಲಿಂದ ಫಸ್ಟ್ ತೊಗೊಳ್ತೀವಿ. ಓಕೆ, ಇದು ಮೇಲಿಂದ ಫಸ್ಟ್ ಫಿಫೋ ಒಳಗೆ. ಬಟ್ ಲೀಫೋ ಒಳಗೆ, ಲೀಫೋ ಒಳಗೆ ಕೆಳಗಿಂದ ಫಸ್ಟ್ ಕೆಳಗಿಂದ ಹೋಗೋದು. ಓಕೆ, ಇದು ಈದ್ ಮೂರು ನಂತರ ಇದನ್ನು ಇಶ್ಯೂ ಮಾಡೋದು, ಈದ್ ಮೂರು ನಂತರ ಇದನ್ನು ಇಶ್ಯೂ ಮಾಡೋದು. ಗೆಟಿಂಗ್ ಮೈ ಪಾಯಿಂಟ್? ಫಿಫೋ ಒಳಗೆ ಫಸ್ಟ್ದಿಂದ ನೆಕ್ಸ್ಟ್ ಬರ್ತೀವಿ, ಫಸ್ಟು ಇದನ್ನು ಇಶ್ಯೂ ಮಾಡೋದು, ಆಮೇಲೆ ಇದನ್ನು, ಆಮೇಲೆ ಇದನ್ನು, ಇದನ್ನೇ ಫಿಫೋ ಒಳಗೆ. ಬಟ್ ಲೀಫೋ ಒಳಗೆ ಏನಾಗ್ತೈತಿ, ಕೆಳಗಡೆಯಿಂದ ಇಶ್ಯೂ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಕೆಳಗಡೆ ಲೈಟೆಸ್ಟು ಫಸ್ಟ್ ಇದನ್ನು ಯೂಸ್ ಮಾಡಬೇಕು, ಇದನ್ನು ಇಶ್ಯೂ ಮಾಡಬೇಕು, ಈದ್ ಮುಗಿದ ನಂತರ ಆಮೇಲೆ ಇದಕ್ಕೆ ಹೋಗಬೇಕು, ಈದ್ ಮುಗಿದ ನಂತರ ಇದನ್ನು ಇದನ್ನು ಇಶ್ಯೂ ಮಾಡಬೇಕು. ಸೊ ದ ಡಿಫ್ರೆನ್ಸ್ ಬಿಟ್ವೀನ್ ಫಿಫೋ ಆ್ಯಂಡ್ ಲೀಫೋ ಇಸ್ ದಿಸ್. ಓಕೆ, ಆ್ಯಂಡ್ ಆಲ್ಸೋ ರಿಟರ್ನ್ ಆದಾಗ ಸ್ವಲ್ಪ ಏನು ಪ್ರೈಸ್ ತೊಗೋಬೇಕು ಅಲ್ಲಿ ಕಾನ್ಸಂಟ್ರೇಟ್ ಮಾಡಿರಿ. ಸೊ ದಿಸ್ ಈಸ್ ಅಬೌಟ್ ಫಿಫೋ ಆ್ಯಂಡ್ ಲೀಫೋ. ಡಿಯರ್ ಸ್ಟೂಡೆಂಟ್ಸ್, ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್. ವಿತ್ ದಿಸ್ ಐ ಕನ್ಕ್ಲೂಡ್ ದಿಸ್ ವಿಡಿಯೋ. ಥ್ಯಾಂಕ್ ಯು.